ಕೆಟ್ಟತ್ತ ಅವ್ರದ್ದು ಬಂಕ ಭಾಳ ಕಲ್ಲೇಟಿಗಿಂತ ನಿನ್ನ ಕಣ್ಣೆ ಯಾರು ಒಬ್ರು ಹೇಳ್ರಿಪ್ಪ ಹಿಂಗೇನ್ ಮಾಡತ್ತೀರಿ ನೀವು ಒಬ್ರು ಬ್ಯಾಡ ಒಬ್ರು ಇದು ಮಾಡುವ ಏನ್ರಿ ಸುದ್ದಿ ಭಾಳ ಬಂಗಾರಿ ನೀನು ಈಗ ಅಲ್ಲಿ ಬೇಕತ್ತಾರ್ರಿ ಅವ್ರು ಹೇಳ್ಕೊಂಬರ್ರಿ ಬೇಕತ್ತಾರ ನೋಡ್ರಿ ಅವ್ರ ಅಲ್ಲಿಗ ಅವ್ರು ಈಗ ಬಂದಾರ ಬರ್ರಿ ಕಮಿಟಿ ಅವ್ರ ಓ ಅಣ್ಣ ಯಾರೊಬ್ರು ಹೇಳ್ಬರ್ರಿ ನೀವು ಏನ್ ಕಿರಿಕಿರಿ ಇದು ಏನು ಒಂದ್ ನಿಮಿಷನ ಸಾಂಗ್ ಹೇಳ್ಕೊಡ್ತೀವಿ ಅಡ್ವಾನ್ಸ್ನ ಇನ್ ಮೇಲೆ ತೊಂದ್ರೆ
ಈ ಸತ್ಯಜೀತನಿಗೆ ಅದೇ ಹಳ್ಳಿ ಹುಡುಗಿಯನ್ನು ರುಚಿ ಸವಿದು ಸಾಕಾಗಿದೆ. ಇವತ್ತು ಯಾವುದಾದರೊಂದು ಹೊಸ ಹೆಣ್ಣನ್ನು ಕಚ್ಚಿ ತಿನ್ನಲೇಬೇಕು. ಓಹೋ, ಇತ್ತು ಕಡೆ ಬರುತ್ತಿದ್ದಾಳೆ ಆ ಬಡ ಬಿಕರಿ ಶಿವ್ಯ. ಇವತ್ತು ಈ ಹೆಣ್ಣನ್ನು ಹೇಗಾದರೂ ಮಾಡಿ ಕಚ್ಚಿ ತಿನ್ನಲೇಬೇಕು. ಒಪ್ಪಿದರೆ ಸರಿ, ಇಲ್ಲದಿದ್ದರೆ ಬಲವಂತವಾಗಿ ಒಪ್ಪಿಸುವೆ. ಎಲ್ಲೋ ಯಾರು ನೀವು? ನಾನು ಯಾರು? ಸತ್ಯದಿಂದ ದುಡಿದು ತಿನ್ನುತ್ತಿರುವ ಅಸತ್ಯ ಮಾಡಿ ಈ ಊರಿನ ದೊರೆಯಾಗಿ ಮೆರೆಯುತ್ತಿರುವ ಸತ್ಯಜೀತ್. ನನ್ನ ತಡೆದನಿಸಿದ್ರಲ್ಲ, ನನ್ನಿಂದೇನಾಗಬೇಕಾಗಿದೆ? ಕಾವೇರಿ, ನಿನ್ನಿಂದ ನನಗೇನೂ ಆಗಬೇಕಿಲ್ಲ. ಕಾವೇರಿ ನದಿಯಿಂದ ತುಂಬಿಕೊಂಡಿರುವ ಈ ನಿನ್ನ ದೇಹವನ್ನು ಸವಿಯಲು ಬಂದಿದ್ದೇನೆ. ಬಾ ಕಾವೇರಿ, ಬಾ, ನನ್ನೊಂದಿಗೆ ಒಂದಾಗು ಬಾ. ಮುಚ್ಚ ಬಾಯ್ನ, ಏನ ಮಾತಾಡ್ತಾ ಇದೀಯಾ? ಹಾದಿ ಬೀದಿಯಲ್ಲಿ ಒಂಟಿ ಹೆಣ್ಣು ಸಿಕ್ಕಳು ಅಂತ ಅಮಾಯಕ ಹೆಣ್ಣಿಗೆ ಬಾಯಿ ಬಂದಾಗ ಮಾತಾಡ್ತಾ ಇದೆಯಲ್ಲ. ನಾಚಿಕೆ ಆಗ್ಬೇಕು ನಿನ್ನ ಜನ್ಮಕ್ಕೆ. ಇಂಥ ಅಮಾಯಕ ಹೆಣ್ಣು ಬರುತ್ತೇನೆ. ಸರ್ಸ ಆಡೋದಂದ್ರೆ ನನಗೆ ಬಹಳ ಇಷ್ಟ. ಸುಮ್ಮನೆ ಹಠ ಮಾಡದೆ ಒಪ್ಪಿದರೆ ಸರಿ, ಇಲ್ಲವಾದರೆ ನಿನ್ನನ್ನು ಬಲವಂತವಾಗಿ ಒಪ್ಪಿಸಬೇಕಾಗುತ್ತದೆ. ಸರಿಯಾಚೆ ಪಾಪಿ, ಏನು ನಾನು ನಿನ್ನ ಮಗಳ ಹಾಗಿದ್ದೀನಿ, ನನ್ನ ಮೇಲೆ ಕಾಮದ ಕಣ್ಣು ಹಾಕ್ತಾ ಇದೆಯಲ್ಲ. ನಿನ್ನ ಮನಸ್ಸಿಗೇನು ಅನ್ಸಲ್ವೇನು? ಲೇ ಸಾವುಕಾರ, ಹಾಗೇನಾದ್ರೂ ಕಾಮದ ಕಣ್ಣು ಹಾಕಿದ್ಯಾದ್ರೆ, ಹುಲಿ ಹಾಗಿರೋ ನನ್ನ ಮೈದನಿಗೆ ಗೊತ್ತಾದ್ರೆ ನಿನ್ನ ರಕ್ತ ರಕ್ತ ಕುಡಿದು ಬಿಡ್ತಾನೆ. ಎಚ್ಚರ. ನಿನ್ನ ಮೈದನಿಗೆ ಅದೆಷ್ಟು ಧೈರ್ಯ ಇದೆಯಾ ಆ ಸಣ್ಣ ನನ್ನ ಮಗನಿಗೆ? ಲೇ, ನನ್ನ ಮೈದುನ ಷಂಡನಲ್ಲ ಕಣೋ, ನಿನ್ನಂಥ ಭಂಡ ಶ್ರೀಮಂತರಿಗೆ ಮಿಂಡ. ಮಿಂಡ. ಈಗ ನಾನಾಗಬೇಕಾಗುತ್ತದೆ ನಿನ್ನ ಮಿಂಡ. ಬಾರೇ ಮಿಡಕ್ಲಾಡಿ ಹೆಣ್ಣೆ ಬಾ. ದೂರ ನಿಲ್ಲು ನೀಚ. ಮಾನ ಮರ್ಯಾದೆ ಬಿಟ್ಟವನೇ ಒಂಟಿ ಹೆಣ್ಣು ಸಿಕ್ಕಳು ಅಂತ ಮೈ ಮೇಲೆ ಬರ್ತೀಯ. ಇನ್ನೊಂದು ಸಾರಿ ಗರತಿನ ಕೆಡಕಿದ್ರೆ ನಿನ್ನ ಮೈ ಚರ್ಮನ ತುಂಡು ತುಂಡಾಗಿ ಸುರಿದು ಕಾಲಲ್ಲಿರುವ ಚಪ್ಪಲಿ ಮಾಡಿಸ್ಕೊಳ್ಬೇಕಾಗುತ್ತೆ. ಮರ್ಯಾದೆಗೆ ಹೇಳಿದ್ರೆ ಕೇಳಿದ್ರೆ ಸರಿ, ಇಲ್ಲ ಅಂದ್ರೆ ನಿನ್ನ ಪರಿಣಾಮ ನೆಟ್ಟಗಿರಲ್ಲ, ಎಚ್ಚರ ಇರಲಿ. ಎಚ್ಚರ ಕೊಟ್ಟರೆ ಮತ್ತ ಉಚ್ಚಬೇಕಾಗುತ್ತದೆ ಈ ನಿನ್ನ ಸೀರೆಯನ್ನು. ಸುಮ್ಮನೆ ಹಠ ಮಾಡದೆ ನನ್ನೊಂದಿಗೆ ಒಂದಾಗುವ ಕಾವೇರಿ. ದೂರ ನಿಲ್ಲು. ಅದು ಈ ಜನ್ಮದಲ್ಲೇ ಸಾಧ್ಯ ಇಲ್ಲ ಕಣೋ. ನಿನ್ನಂತ ಭಂಡರಿಗೆ ಕೊಡಬೇಕಾಗುತ್ತೆ ನನ್ನ ಗಂತ ಗರತಿಯರ ಕಾಲಿನ ಚಪ್ಪಲಿಯ ದಂಡ. ನಿಮ್ಮಂತ ದಂಡ ಕೊಡುವ ಗರತಿಯರಿಗೆ ನಾನು ಹುಟ್ಟಿ ಬಂದಿರುವ ಮಿಂಡ. ದೇವರಂತ ಗಂಡನಿದ್ದರು ಮತ್ತೊಬ್ಬ ಮಿಂಡನ ಜೊತೆ ಮಲಗುವ ಬಂಡರಾಂಡರಷ್ಟಿಲ್ಲ ಈ ನಿನ್ನ ಗರತಿಯ ಸಮಾಜದಲ್ಲಿ. ಸುಮ್ಮನೆ ಒಪ್ಪಿದರೆ ಸರಿ, ಇಲ್ಲದಿದ್ದರೆ ಬಲವಂತವಾಗಿ ಒಪ್ಪಿಸುವೆ. ಲೇ ಶ್ರೀಮಂತ, ನಿನ್ನಂತಹ ಭಂಡ ಶ್ರೀಮಂತರಿರೋ ಊರಲ್ಲಿ ಸೂಳೆಯರು ಇರ್ತಾರೆ, ಗರತಿಯರು ಇರ್ತಾರೆ. ಆದ್ರೆ ಆ ಸೂಳೆಯರಿರೋ ಓಣಿಯಲ್ಲಿ ಒಬ್ಬಳಾದ್ರೂ ಗರತಿ ಇದ್ದೇ ಇರ್ತಾಳೆ. ಅದು ನಿನಗೆ ನೆನಪಿರಲಿ. ನಾನಾಗಬೇಕಾಗುತ್ತದೆ ನಿನಗೆ ಕಾಮುಕದ ಕಣ್ಣಿನ ಕಾಮಣ್ಣ. ಕಾಮಣ್ಣ? ಲೇ ಮೂರ್ಖ, ಅದೇ ಕಾಮಣ್ಣ ನಾನೇ ಕಾಮಣ್ಣ ಅಂತ ಹಾರಾಡಿ 3 ದಿನಕ್ಕೆ ಸುಟ್ಟು ಭಸ್ಮವಾಗಿ ಹೋದ.
ನಿನ್ನಂತೆ ಕಾಮುಕ ಕಾಮುಕ ಅಂತ ಹಾರಾಡಿದ್ರೆ ನಿನ್ನಂತವನನ್ನ ಸುಟ್ಟು ಭಸ್ಮ ಮಾಡ್ತಾರೆ ಕಣೋ ಇದೇ ಸಮಾಜದ ಗರತಿಯರು. ಗರತಿ ಇಲ್ಲಿರೋ ಗರತಿಯರು ಸುಮ್ಮನೆ ಕಾಲಹರಣ ಬೇಡ ಬೇಡ. ಈಗ ನನ್ನೊಂದಿಗೆ ಒಂದಾದರೆ ಸರಿ, ಇಲ್ಲದಿದ್ದರೆ ಬೆಚ್ಚಬೇಕಾಗುತ್ತದೆ ಈ ನಿನ್ನ ಸೀರೆಯನ್ನು. ಬೇಡಿ ಬೇಡಿ ಶ್ರೀಮಂತ್ರಿ, ದಯವಿಟ್ಟು ಹಠ ಮಾಡಬೇಡಿ. ನಿಮ್ಮ ಕೈ ಮುಗಿತೀನಿ, ನಾನು ನೀರು ತರಲು ಹೋಗ್ಬೇಕು, ನನ್ನ ಬಿಟ್ಬಿಡಿ. ಕಾವೇರಿ ಊರಿಗೆ ಬಂದವಳು ನೀರಿಗೆ ಬರಲೇಬೇಕು. ನಾನು ಅದಕ್ಕೋಸ್ಕರ ಇಷ್ಟು ದಿವಸ ಕಾದಿರುವೆ. ಬಾ ಕಾವೇರಿ ಬಾ, ನನ್ನೊಂದಿಗೆ ಒಂದಾಗುವ. ಅಷ್ಟು ಮೀರಿ ನಾನು ನಿನ್ನ ಸುಮ್ಮನೆ ಬಿಟ್ಟರೆ ಇಲ್ಲಿ ಕುಳಿತಿರುವ ಗಂಡಸರು ನನಗೆ ಶಂಡ ಎಂದು ಕರೆಯುತ್ತಾರೆ. ಬಾ ಕಾವೇರಿ. ಲೇ ಪಾಪಿ, ದೂರ ನಿಲ್ಲು. ನೋಡು, ನಿನ್ನ ಹಠವನ್ನ ಸಾಧಿಸಿ ನನ್ನ ಮೈ ಮುಟ್ಟಲು ಬಂದಿದ್ದೆ. ಹಿಂದೆ ಆ ಸೀತೆಯನ್ನ ರಾವಣ ಹೊತ್ತೊಯ್ದಂತೆ ನನ್ನ ಮೈದಿನ ವೀರ ಹುಲಿ ನಿನ್ನ ಮಗಳನ್ನ ಹೊತ್ತು ತರ್ತಾನೆ ಕಣೋ, ಎದುರ ಇರಲಿ. ಪಡಬೇಕಾರಿ ಹೆಣ್ಣೆ, ನಿನಗೆ ಇಷ್ಟು ಕೊಬ್ಬಿರಬೇಕಾದರೆ ಈ ಊರಿನ ಗರ್ಭ ಶ್ರೀಮಂತ, ನನಗೆಷ್ಟು ಕೊಬ್ಬಿರಬಾರದು. ಸೂಳೆ ಇಂದಿಗೆ ಮುಗಿದು ನಿನ್ನ ಕತೆ. ಸಾವಿರಾರು ದಿನಗಳ ಕೆಳಗೆ ನನ್ನದೆಯ ಗರ್ಭದ ಒಳಗೆ, ಸಾವಿರಾರು ದಿನಗಳ ಕೆಳಗೆ ನನ್ನದೆಯ ಗರ್ಭದ ಒಳಗೆ ಹುಟ್ಟಿನಾಡಿದು ಆಸೆಯ ಗೋಣ, ಎಡೆಯಿತು ಗಾನ, ಎಡೆಯಿತು ನೆಲೆಯಿತು ಹುಟ್ಟಿನ ಮಾಕೊಂಡ. ಜಗವೇ ಒಂದು ರಣರಂಗ ರಣವಿಕ್ರಮ ದಯ್ಯ ಇರಲಿ ನಿನ ಸತ್ತ ರಣವಿಕ್ರಮ ಬಾರೋ ಬಾರೋ ನನ್ನ ರಾಜ ರಣವಿಕ್ರಮ ರಣ ಅಕ್ರಮ ಮಾತು ಕನ್ನಡ ಸಂಕ್ರಮ. ಆಣೆನ್ ಪಳಗಿಸೋಕೆ ಅಂಕುಶ ಬೇಕು, ಹುಲಿನ ಹೊಡಿಯೋಕೆ ಜಿಂಕೆನೆ ಕಟ್ಟಬೇಕು. ದುನಿಯಾ ನಮ್ದಾಗ್ಬೇಕಂದ್ರೆ ದೊಡ್ಡ ದೌಲತ್ತು ಇವು ಎರಡು ನಮ್ಮಲ್ಲಿರ್ಬೇಕು. ಅಲ್ಲದ ಹೆಣ್ಣಿಗೆ ಒತ್ತಾಯಿಸಿ ಈ ನಡು ರಸ್ತೆಯಲ್ಲಿ ಎಳೆದಾಡುತ್ತಿರುವೆಯಲ್ಲ, ನೀನ್ಯಾವನೋ ಬೇವರ್ಸಿ ನನ್ನ ಮಗಳೇ. ಬೇಕು ನನ್ನ ಮಗನೇ, ನನ್ನ ಕೆಲಸಕ್ಕೆ ಅಡ್ಡಿ ಆಗುತ್ತಿರುವಲ್ಲ ಯಾವನಲ್ಲೇ ನೀನು? ನಿಮ್ಮಂತವರ ಸಮಾಧಿ ಕಟ್ಟಲು ಬಂದಿರುವ ಈ ನಾಡಿನ ಕಾಂಡು. ನಿಮ್ಮಂತ ಗಂಡರಿಗೆ ಪುಂಡ ನಾನು, ನಿಮ್ಮಂತ ಮಿಂಡ. ನಿಮ್ಮಂತ ಮಿಂಡರಿಗೆ ಗಂಡು ಹುಲಿಯಾಗಿ ಇಂಥ ಹೆಣ್ಣು ಮಕ್ಕಳ ರಕ್ಷಣೆಗೆ ಧಾವಿಸಿ ಬಂದಿರುವ ಶ್ರೀಕೃಷ್ಣ ಇವರು. ಶ್ರೀಕೃಷ್ಣ ದ್ರೌಪದಿ ಶೀಲಹರಣ ಮಾಡುವಾಗ ತಡೆಯಲು ಬಂದ ಆ ಕೃಷ್ಣ ಕಾವಿ ಇವಳ ಶೀಲಹರಣ ಮಾಡುವಾಗ ಬಂದ ಮಂಜುನಾಥ, ಶ್ರೀಕೃಷ್ಣ ಮಂಜುನಾಥ. ಆ ಧರ್ಮಸ್ಥಳದ ಮಂಜುನಾಥ ಸುಮ್ಮನೆ ಕುಳಿತರೆ ಏನಾಯ್ತು? ಈ ಮಂಜುನಾಥ
ಈ ಕಟ್ಟದಿಂದ ನಿಮ್ಮಂತವರ ರುಂಡವನ್ನು ಚೆಂಡಾಡಿ ಅದೇ ರಕ್ತದಲ್ಲಿ ಓಕಳಿ ಆಡಿ ನಿಮ್ಮನ್ನು ನರಕಕ್ಕೆ ಎಳೆದೊಯ್ಯುವ ನಿನ್ನ ಪಾಲಿನ ಯಮಧರ್ಮ ನನ್ನ ಪಾಲಿನ ಯಮ ಧರ್ಮ ಹುಚ್ಚ ಬೆಪ್ಪನಂತೆ ಮಾತನಾಡಬೇಡ. ಈ ಊರಿನಲ್ಲಿ ನನಗೆ ಯಾರಾದರೂ ವಿರುದ್ಧವಾಗಿ ನಿಂತರೆ ಅವರ ಪಾಲಿಗೆ ನಾನೇ ಯಮ ಧರ್ಮ. ನಿನಗೆ ಸಾವು ಸಮೀಪಗೊಳ್ಳುತ್ತಿದೆ, ಅದಕ್ಕಿಂತ ಮಾತುಗಳನ್ನು ಆಡುತ್ತಿರುವೆ. ನೆಕ್ಸ್ಟ್ ಟೈಮ್ ಬರ್ತೀನಿ, ಇವಳನ್ನು ಯಾರು ಕಾಯ್ತಾರೋ ನಾನು ನೋಡೇ ಬಿಡುತ್ತೇನೆ. ಹೋಗಲಿ ಹೋಗು, ನಿಮ್ಮಂತವರ ನಾಶಕ್ಕೆಂದೇ ನನ್ನ ತಾಯಿ ನನಗೆ ಜನ್ಮ ನೀಡಿದ್ದಾಳೆ. ನೋಡಪ್ಪ, ದೇವರಾಗಿ ಬಂದು ಸರಿಯಾದ ಸಮಯಕ್ಕೆ ನನ್ನ ಮಾನ ಪ್ರಾಣ ಕಾಪಾಡಿದೆ. ಯಾರಪ್ಪ ನೀನು? ನನ್ನ ಹೆಸರು ಮಂಜುನಾಥ. ಎಲ್ಲರೂ ನನ್ನನ್ನು ಮಂಜು ಮಂಜು ಎಂದು ಕರೆಯುತ್ತಾರೆ. ಯಾಕಮ್ಮ ಕಣ್ಣಲ್ಲಿ ನೀರು? ಮಂಜುನಾಥ, ಮಂಜುನಾಥ ಅಂದ್ರೆ ನನಗೊಬ್ಬ ಮೈದುನ ಇದ್ದಾನಪ್ಪ. ಅವನ ನೆನಪಾಗಿ ಕಣ್ಣೀರು ಬಂತು ಅಷ್ಟೇ. ಅಂದ ಹಾಗೆ ನೀವ್ಯಾರಮ್ಮ? ನಾನಾ ಈ ಊರಿನಲ್ಲಿ ಬಡ ರೈತ ಅಂತ ಇದ್ದಾರಲ್ಲ ಶಿವಣ್ಣ, ಅವರ ಧರ್ಮ ಪತ್ನಿ ಕಾವೇರಿ ಅಂತ. ಅಂದರೆ ನೀವು ನನ್ನ ಅತ್ತಿಗೆ? ಹಾಗಾದ್ರೆ ನೀನು ನಮ್ಮ ಮಂಜುನಾಥನೇ? ಹೌದು. ಏನಪ್ಪ, ನೀನಿಷ್ಟು ದಿವಸ ಎಲ್ಲಿದ್ದೆ, ಹೇಗಿದ್ದೆ? ನಿಮ್ಮ ಅಣ್ಣನವ್ರು ಏನಾದರೂ ಈಗ ನಿನ್ನ ನೋಡಿಬಿಟ್ರೆ ಅದೆಷ್ಟು ಸಂತೋಷ ಪಡ್ತಾರೋ ಏನೋ. ಬಾರಪ್ಪ, ಮನೆಗೆ ಹೋಗೋಣ ಬಾ. ಬೇಡ ಅತ್ತಿಗೆ, ಬೇಡ. ನನ್ನ ಗುರಿ ಸಾಧಿಸಿದ ಮೇಲೆ ನಾನೇ ಬರುತ್ತೇನೆ. ಹಾ ಅತ್ತಿಗೆ, ನಿಮ್ಮನ್ನು ಕೆಣಕಲು ಬಂದ ಆ ಧನ ಪಿಶಾಚಿ ಯಾರು? ಅವನ ಆ ಪಾಪಿ ಈ ಊರಿಗೆ ಶ್ರೀಮಂತ ಎನಿಸಿಕೊಂಡ ಸತ್ಯಜೀತ. ಸತ್ಯಜೀತ ನನ್ನ ಅತ್ತಿಗೆಯನ್ನು ಕೆಣಕಲು ಬಂದ ನಿನ್ನ ಮೈಯಲ್ಲಿ ಸೀಳಿ ಬಿಡುತ್ತೇನೆ ಮಗನೇ. ಸರಿಯಪ್ಪ ಮಂಜುನಾಥ, ನೀನು ಮನಸ್ಸಿನಲ್ಲಿ ಏನೇ ಅನ್ಕೊಂಡಿದ್ರು ನಿನ್ನ ಗುರಿ ಸಾಧನೆ ಹಾಕಿ ನೀನು ಮತ್ತೆ ಕ್ಷೇಮವಾಗಿ ಬಂದು ನಮ್ಮನ್ನು ಸೇರ್ಬೇಕಪ್ಪ. ಅಲ್ಲಿವರೆಗೂ ನಿನ್ನ ದಾರಿ ನಾವು ಕಾಯ್ತಾನೆ ಇರ್ತೀವಿ. ಹೋಗಿ ಬನ್ನಿ ಅತ್ತಿಗೆ. ಬರ್ತೀನಪ್ಪ, ಹುಷಾರು. ಹೋಗಿ.